ಕಾರ ವೀಕ್ಷಕರೆ, ಇತ್ತೀಚೆಗಷ್ಟೇ ಭೂಗತ ಲೋಕದ ಪಾತಕಿ ಬ್ಲಾಕ್ ಸ್ಕಾರ್ಪಿಯೋದಲ್ಲಿ ಯಮದೂತರಂತೆ ಬಂದು ಬರಬರವಾಗಿ ಕೊಲೆಯಾಗಿದ್ದು ನಿಮಗೆಲ್ಲ ತಿಳಿದೇ ಇದೆ. ಆದರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂಬಂತೆ ಲಕ್ಷ್ಮಣ್ ಕೊಲೆ ಮಾಡಿದ ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಎಸ್, ಪ್ರೇಮ್ ಕಾ ಹಾನಿ ಮೇಲೆ ಟ್ವಿಸ್ಟ್ ಎಂಬಂತೆ ಈ ಕೊಲೆ ಪ್ರಕರಣದಲ್ಲಿ ಒಬ್ಬ ಹೀರೋಯಿನ್ನ ಎಂಟ್ರಿಯಾಗಿದೆ ಕಣ್ರಿ. ಆಕೆ ಯಾರು ಗೊತ್ತಾ? ಅವಳೇ ಸುಂದರಿ ವರ್ಷಿಣಿ. ಎಸ್, ಈ ವರ್ಷಿಣಿ ಮದ್ದೂರು JDS ಪಕ್ಷದ ಅಧ್ಯಕ್ಷರಾದ ಪದ್ದು ಅವರ ಪುತ್ರಿ ಕಣ್ರಿ. ಈ ಪದ್ದುಗಳನ್ನು JDSಗೆ ಪರಿಚಯಿಸಿದ್ದೆ ಮೇಸ್ಟರ್ ಲಕ್ಷ್ಮಣ್. ಅರೆ, ಇದೇನಪ್ಪ ಇದು ಅಂತ ಶಾಕ್ ಆದ್ರ? ಎಸ್, ಲಕ್ಷ್ಮಣ್ ಕೊಲೆ ಆದ ಸುತ್ತ ವೈರಿ ಕೋಟೆಯಂತೆ ಆರೋಪಿಗಳ ಪಟ್ಟಿಯನ್ನು ತೆರೆಯಬಹುದು. ಹೌದು ಕಣ್ರಿ, ಈ ಮೊದಲೇ ತಿಳಿದಂತೆ ಕುಖ್ಯಾತ ಪಾತಕಿಗಳಾದ ಹೇಮಂತ್ ಅಲಿಯಾಸ್ ಮರಾಠಿ ಹೇಮಿ ಪೊಲೀಸರು ಅನುಮಾನ ಪಟ್ಟಿದ್ದರು. ಅದರಂತೆ ಅವರನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ. ಇವರ ಜೊತೆಗೆ ಹೇಮಿಯ ಪಟ್ಟ ಶಿಷ್ಯನಾಗಿದ್ದ ಕ್ಯಾಟ್ ರಾಜನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಕಳೆದ ಎರಡು ದಿನದಿಂದ ಹೇಮಂತ್ರ ಚಲನವಲನದ ಮೇಲೆ ನಿಗಾ ಇಟ್ಟಿದ್ದರು SP ಬಾಲರಾಜ್ ಮತ್ತು ತಂಡ. ಹೌದು, SP ಬಾಲರಾಜ್ ತಂಡ ಆರೋಪಿಗಳಿಗೆ ಬಲೆ ಬೀಸಿದ್ರು. ಅಪ್ಪಬ್ಬಾ, ಏನು ರೋಡಿ ನನ್ನ ಮಕ್ಕಳು ರೀ, ಇವರು ಅಪ್ಪ ಅಮ್ಮ ಇಡೋ ಹೆಸರೇ ಒಂದು, ಆದರೆ ಇವರು ನಾವೇ ವಿಲನ್ ಅಂತ ಗುರುತಿಸ್ಕೊಂಡು ಫೀಲ್ಡ್ನಲ್ಲಿ ಹೆಸರು ಮಾಡೋಕೆ ಅಂತಾನೆ ಡಿಫ್ರೆಂಟಾಗಿ ಹೆಸರಿಟ್ಕೋತಾರೆ ಕಣ್ರಿ. ಆದರೆ ಕಾನೂನಿನ ಮೇಲೆ ಯಾರೂ ಮಹಾತ್ಮರಲ್ಲ ಅನ್ನೋ ವಿಷಯ ಗೊತ್ತಾಗೋದೆ ಕಂಬಿ ಎಣಿಸಿ ಮುದ್ದೆ ಮುರಿಯೋಕೆ ರೆಡಿ ಆಗ್ತಾರಲ್ಲ ಆ ಸಿಚುವೇಷನ್ನಲ್ಲಿ. ಎನಿವೇ, ಈ ಲಕ್ಷ್ಮಣ್ ಕೊಲ್ಲೋಕೆ ಕೆಡ್ಡ ತೋಡಿರೋರು ಬೀಳೋದೆ ACP ಬಲರಾಜು ತೋಡುವ ಭರ್ಜರಿ ಕೆಡ್ಡದಲ್ಲಿ ಕಣ್ರಿ. ಮಾಡೋದು ನೀಚ ಕೆಲಸ, ಆದರೂ ಇವರು ಔತ್ಕೊಂಡಿದ್ದು ಮಾತ್ರ ನಾಗರಭಾವಿ ಹನುಮಗಿರಿ ದೇವಸ್ಥಾನದ ಹಿಂಭಾಗ ಕಣ್ರಿ. ಔತ್ಕೊಂಡಿದ್ದೇ ಪೊಲೀಸರಿಗೆ ಮಾರಕಾಸ್ತ್ರದಿಂದ ಪೇದೆ ಆನಂದ ಮೇಲೆ ಇವನ ಪೌರುಷ ತೋರಿಸೋಕೆ ಹೋಗಿ ಇನ್ಸ್ಪೆಕ್ಟರ್ ಹರೀಶ್ರ ಪಿಸ್ತೂಲ್ ಗುಂಡಿನ ರುಚಿ ಹೇಮಂತ್ ಕಾಲಿಗೆ ತಲುಪಿ ಬಿಡುತ್ತೆ. ಕೊನೆಗೆ ವಿಕ್ಟೋರಿಯಾ ಆಸ್ಪತ್ರೆಗೆ ಅತಿಥಿಯಾಗ್ತಾರೆ ಹೇಮಂತ್. ಈ ಕಡೆ ಹೇಮಿಗೆ ಆ ಗತಿ ಬಂದರೆ ಇನ್ನೊಂದು ಕಡೆ ವರ್ಷಿಣಿ ರೂಪೇಶ್ ಕ್ಯಾಟ್ ರಾಜ ಆ್ಯಂಡ್ ಚೇತನ್ ಅನ್ನೋ ಭೂಪತಿಗಳು ಕಂಬಿ ಹಿಂದೆ ಸೊಳ್ಳೆಯ ಸರಿಗಮ ಕೇಳಿಕೊಂಡು ಮಾಡಿದ್ದು ತಪ್ಪಿಗೆ ಬೇಲ್ ಯಾವಾಗ ಸಿಗುತ್ತಪ್ಪ ಅಂತ ಯೋಚನೆ ಮಾಡ್ತಿರ್ತಾರೆ ಕಣ್ರಿ. ಇಷ್ಟೆಲ್ಲ ಮಾಡಿರೋ ಪರೋಡಿಗಳ ಪರಿಸ್ಥಿತಿ ಏನಿರ್ಬೋದು ಅಂದರೆ ಫೈನಲಿ DCP ಹೇಳೋ ಮಾತು ಪಿಕ್ಚರ್ ಅಬ್ಬಿ ಬಾಕಿ ಹೇ ಏ ಜೋ ಬಿ ಟ್ರೈಲರ್ ಅಂತ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ. ಹಾಗಿದ್ರೆ ನಿಮಗೆಲ್ಲ ಅನಿಸಿರ್ಬೋದು ಅಯ್ಯೋ ಪಿಕ್ಚರ್ ಅಂದರೆ ಇನ್ನೂ ಏನಿದೆಯಪ್ಪ ಅಂತ. ಅದನ್ನು ನಾಳೆಯ ಸಂಚಿಕೆಯಲ್ಲಿ ಬೆಚ್ಚಿ ಬಿಡಿಸೋ ಸುದ್ದಿ ನಾವೇ ನಿಮ್ಮ ಮೊಬೈಲ್ ಫೋನ್ಗೆ ತಲುಪೋ ಹಾಗೆ ಮಾಡ್ತೀವಿ. ಅದನ್ನು ನೀವು ಕೇಳಲೇಬೇಕು ನೋಡಲೇಬೇಕು ಅನ್ನೋದಾದರೆ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಇಂಥ ಹಲಾಲ್ ಕೋರರ ಅಟ್ಟಹಾಸವನ್ನು ನಾವು ಬಿಚ್ಚಿ ಇರ್ತೀವಿ. ಇವತ್ತಿಗೆ ಇಷ್ಟು ಸಾಕು, ನಾಳೆ ಬರ್ತೀವಿ. ಬಾಯ್, ಸಿ ಯು ಟುಮಾರೋ.